ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಸೈಕೋ ಸ್ಟಾರ್ ಗೇಮಿಂಗ್. ಇವತ್ತು ಈ ವಿಡಿಯೋದಲ್ಲಿ ಏನಪ್ಪ ನೋಡ್ತಾ ಇದೀವಿ ಅಂದರೆ ಆ್ಯಂಡ್ರೂನ ಹುಡುಗಿ ಥರ ಮಾತಾಡ್ಸೋದು, ಹಂಗೆ ಹೆಡ್ ಶಾಟು. ಬನ್ನಿ ನೋಡೋಣ. ಇದು ಹೊಸ ಐಡಿ ಕ್ರಿಯೇಟ್ ಮಾಡಿದೆ ನೋಡಿ. ಇದು ಆ್ಯಂಡ್ರೂ ಬೇಕಾದ್ರೆ ಎಂಡಿಂಗಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಇವನಿಗೂ ಹೆಡ್ ಶಾಟು, ಇವಾಗ ಅವನಿಗೂ ಹೆಡ್ ಶಾಟು ನೋಡಿ. ಇವಾಗ ಇವನಿಗೂ ಹೆಡ್ ಶಾಟು, 2 ಬಾಡಿ ಶಾಟು, 1 ಹೆಡ್ ಶಾಟ್ ಕೊಡ್ತೀನಿ. ಹೆಡ್ ಶಾಟು. ಇವಾಗ ಅಲ್ಲಿಗೆ ಹೋಗ್ತೀನಿ, ಅಲ್ಲಿ ನಿಂತಿರ್ತಾಳೆ ಅಂದ್ಕೊಂಡೇನಿ. ಅರೆ ಆ ಕಡೆ ಸೌಂಡ್ ಬರುತ್ತೆ, ಅದಕ್ಕೆ ತಿರುಗ್ತೀನಿ. ಅರೆ ಅಲ್ಲಿರಲ್ಲ. ಹಂಗೆ ಗೈಸ್, ಬೇಗ 30 ಸಬ್ಸ್ಕ್ರೈಬರ್ಸ್ ಮಾಡಿಸ್ಬಿಡಿ. ಹಾಗೆ ಒಂಚೂರು ಬ್ಯಾಕ್ಗ್ರೌಂಡ್ ವಾಯ್ಸ್ ಇಲ್ಲಿ ಯಾರ್ಯಾರೋ ಇದ್ದಾರೆ, ಒಂಚೂರು ವಾಯ್ಸ್ ಬರ್ತಿದ್ರೆ ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ, ಅವಳು ಹೊಡಿತೀನಿ. ಕ್ವಾಡ್ರಿಕ್ ಇಲ್ಲ ಕ್ವಾಡ್ರಿ. ಹಾಗೆ ಆ್ಯಂಡ್ರೂ ವಾಯ್ಸ್ ಬನ್ನಿ ಆಗಿರುತ್ತೆ ನೋಡಿ. ಆಮೇಲೆ ಕರಿ ಏನೋ ಬಿಟ್ಟು ನೋಡ್ತೇನೆ ನೋಡಿ, ಎಷ್ಟು ಚಿಕ್ಕದಾಗಿ ಕಾಣಿಸ್ತಿದ್ದೀನಿ. ಆ್ಯಂಡ್ರೂ ಫುಲ್ ಏನೋ ಬಿಟ್ಟಾಗಿ ಮಾಡ್ತಿದ್ದಾರೆ ನೋಡಿ. ಹಾಗೆ ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಯಿತು ಅವ್ರು ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ನೋಟಿಫಿಕೇಷನ್ ಆಲ್ ಸೆಟ್ ಮಾಡಿಬಿಡಿ. ವಿಡಿಯೋ ಹಾಕಿದಾಗ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನನ್ನ ಲೋಗೋ ಇಷ್ಟ ಆಗಿದ್ರೆ ಅದಕ್ಕೂ ಒಂದು ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬು ಮಾಡಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಬಾಯ್. ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ಆಲ್ ಸೆಟ್